ಎಲ್ಲರಿಗೂ, ನಾನು ರಾಜ್ಯಕ್ಕೆ ಬರ್ತೀನಿ, ಎಸ್ಐಟಿ ವಿಚಾರಣೆಯನ್ನ ಹಾಜರಾಗ್ತೀನಿ ಅಂತ ವಿಡಿಯೋ ಸಂದೇಶವನ್ನ ಕಳಿಸಿದ್ರು ಪ್ರಜ್ವಲ್. ಇದೀಗ ನಾಳೆ ಮಧ್ಯರಾತ್ರಿ ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ಬರ್ತಾ ಇದ್ದಾರೆ, ನಾಳೆ ಕನ್ಫರ್ಮ್ ಬರೋದವರು. ನಾಳೆ 30ನೇ ತಾರೀಕು ಮಧ್ಯರಾತ್ರಿ ಅಂದ್ರೆ 31 ಕಾಲಿಟ್ಟಿರ್ತೀವಿ. ಸೊ ಅವ್ರು ಹೇಳದಂತೆ 31ನೇ ತಾರೀಕು ಬರ್ತೀನಿ ಅಂತ ಹೇಳಿದ್ರು. ಸೊ ಪಬ್ಲಿಕ್ ಟಿವಿಲಿ ಪ್ರಜ್ವಲ್ ಅವರ ಏರ್ ಟಿಕೆಟ್ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ನ ನೋಡ್ತಾ ಹೋಗೋಣ. ನಾಳೆ ಮಧ್ಯರಾತ್ರಿ ಬೆಂಗಳೂರಿಗೆ ಪ್ರಜ್ವಲ್ ರೇವಣ್ಣ ಬರ್ತಾ ಇದ್ದಾರೆ. ಬರೋಬ್ಬರಿ 1 ತಿಂಗಳ ನಂತರ ಅವರ ಆಗಮನ ಕನ್ಫರ್ಮ್ ಆಗಿದೆ. ನಾಳೆ ಮಧ್ಯರಾತ್ರಿ ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ ಬರ್ತಾ ಇದ್ದಾರೆ. ಜರ್ಮನಿಯ ಮ್ಯೂನಿಕ್ ನಿಂದ ಹೊರಡ್ತಾ ಇದ್ದಾರೆ. ಇದೀಗ ಏರ್ಲೈನ್ಸ್ ಬಗ್ಗೆ ಕೂಡ, ಯಾವ ಎಲ್ಲಿ ಟಿಕೆಟ್ ಬುಕ್ ಮಾಡಿದ್ದಾರೆ ಇವೆಲ್ಲವೂ ಕೂಡ ಇದೆ ಪಬ್ಲಿಕ್ ಟಿವಿ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯಲ್ಲಿ. ಯಾವ ಏರ್ಲೈನ್ಸ್ ನಲ್ಲಿ ಟಿಕೆಟ್ ಬುಕ್ ಮಾಡಿದ್ದಾರೆ, ಎಷ್ಟು ಗಂಟೆಗೆ ಬರ್ತಾರೆ, ಎಷ್ಟು ಗಂಟೆಗಳ ಜರ್ನಿ ಇದು, ಸುಮಾರು 9 ಗಂಟೆಗಳ ಜರ್ನಿ ಇದು, ಅವೆಲ್ಲವನ್ನ ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ. ಪಬ್ಲಿಕ್ ಟಿವಿಲಿ ಬಹಳ ಎಕ್ಸ್ಕ್ಲೂಸಿವ್ ಆಗಿ ಜರ್ಮನಿಯ ಮ್ಯೂನಿಕ್ ನಿಂದ ಪ್ರಜ್ವಲ್ ಹೊರಡ್ತಾರೆ. 10 ಗಂಟೆಗೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿದ್ರು. ಸೊ ಅಲ್ಲಿಗೆ ಅವರು ಬೆಳಗಿನ ಜಾವದಷ್ಟೊತ್ತಿಗೆ ಇಲ್ಲಿ 8:00 ತಲುಪಲೇಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಪಬ್ಲಿಕ್ ಟಿವಿಯ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯಲ್ಲಿ ಪ್ರಜ್ವಲ್ ಬುಕ್ ಮಾಡಿರುವ ಟಿಕೆಟ್ ನೋಡೋಣ. ಕನ್ಫರ್ಮ್ ನಾಳೆ ಮಧ್ಯರಾತ್ರಿ ಪ್ರಜ್ವಲ್ ರಾಜ್ಯಕ್ಕೆ ಬರ್ತಾ ಇರೋದು ಕನ್ಫರ್ಮ್. 12:30 ಪ್ರಜ್ವಲ್ ರೇವಣ್ಣ ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ಗೆ ಬರ್ತಾರೆ. ನಾಳೆ ಮಧ್ಯಾಹ್ನ 3:30 ಮ್ಯೂನಿಕ್ ನಿಂದ ಹೊರಡುತ್ತೆ ವಿಮಾನ. ಅಲ್ಲಿಗೆ ಅದೇ 9 ಗಂಟೆಗಳ ಜರ್ನಿ. ಲುಫ್ತಾನ್ಸಾ ಏರ್ಲೈನ್ಸ್ ನ ಇಲ್ಲಿ ಬಿಸ್ನೆಸ್ ಕ್ಲಾಸ್ ಟಿಕೆಟ್ ಅನ್ನ ಬುಕ್ ಮಾಡಿದ್ದಾರೆ. ನಾಳೆ ಮಧ್ಯಾಹ್ನ 3:30 ಹೊರಟು ಇಲ್ಲಿ ಮಧ್ಯರಾತ್ರಿ 12:30 ಲ್ಯಾಂಡಿಂಗ್ ಆಗ್ತಾರೆ. ಟೆನಿಕಾಸ್ಟ್ ಅವರು 10 ಗಂಟೆಗೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತ ವಿಡಿಯೋ ಮುಖಾಂತರ ಹೇಳಿರೋದ್ರಿಂದ ಆ ಸಮಯವನ್ನು ಅವರು ಮೇಂಟೈನ್ ಮಾಡಲೇಬೇಕು. ಪಬ್ಲಿಕ್ ಟಿವಿ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯಲ್ಲಿ ಪ್ರಜ್ವಲ್ ರೇವಣ್ಣ ಜರ್ಮನಿಯ ಮ್ಯೂನಿಕ್ ನಿಂದ ಬುಕ್ ಮಾಡಿರುವಂತಹ ಏರ್ಲೈನ್ಸ್ ಟಿಕೆಟ್ ನ ನೋಡ್ತಾ ಇದ್ದೀರಾ. ಲುಫ್ತಾನ್ಸ್ ಏರ್ಲೈನ್ಸ್ ನಿಂದ ಟಿಕೆಟ್ ಬುಕ್ ಮಾಡಿದ್ದಾರೆ. 3:30 ಅಲ್ಲಿ ಬಿಡ್ತಾರೆ, 9 ಗಂಟೆಗಳ ಜರ್ನಿ. ಇಲ್ಲಿಗಲ್ಲಿಗೆ ರಾತ್ರಿ 12:30 ಹತ್ತಿರದಲ್ಲಿ ಇರ್ತಾರೆ. ಗಮನಿಸ್ತಾ ಇದ್ದೀರಿ, ಟೈಮಿಂಗ್ಸ್ ಕೂಡ ಗಮನಿಸ್ತಾ ಇದ್ದೀರಿ, ಎಷ್ಟೊತ್ತಿಗೆ ಹೊರಡುತ್ತೆ, ಎಷ್ಟೊತ್ತಿಗೆ ಬರ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. SIT ಕೂಡ ಕಾದು ಕುಳಿತಿದೆ ಅವರ ಬರುವಿಕೆಗೆ. ಪಬ್ಲಿಕ್ ಟಿವಿಯಲ್ಲಿ ಪ್ರಜ್ವಲ್ ಏರ್ ಟಿಕೆಟ್ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ನ ನೋಡ್ತಾ ಇದ್ದೀರಿ. ಇಲ್ಲಿಗೆ ಬರ್ತಾ ಇದ್ದಂತೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾರೆ. ರೆಸ್ಟ್ ಮಾಡೋಕ್ಕೆ SIT ಬಿಡುತ್ತೋ ಇಲ್ಲೋ, ಅಲ್ಲಿಂದನೇ ವಶಕ್ಕೆ ಪಡ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ, ಅಥವಾ ಇವ್ರು ಹೇಳ್ದಂಗೆ ಇನ್ನೇನು ಸರೆಂಡರ್ ಆಗ್ತಾರೆ, 10 ಗಂಟೆಗೆ ಬರ್ತಾರೆ ವಿಚಾರಣೆಗೆ ಎದುರಿಸ್ತಾರೆ ಅಂತ ಸುಮ್ಮನಾಗುತ್ತಾ SIT, ಅದು ಕೂಡ ಗೊತ್ತಿಲ್ಲ. ಸದ್ಯಕ್ಕೆ ಈ ವಿಚಾರದಲ್ಲಿ ಮೇಜರ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಯಾವಾಗ ಬರ್ತಾರೆ, ಎಲ್ಲಿದ್ದಾರೆ, ಎಲ್ಲಿಂದ ಟಿಕೆಟ್ ಬುಕ್ ಆಗುತ್ತೆ ಅನ್ನೋ ಎಲ್ಲ ಪ್ರಶ್ನೆಗಳಿಗೂ ಪಬ್ಲಿಕ್ ಟಿವಿ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯಲ್ಲಿ ಉತ್ತರವನ್ನು ನೋಡ್ತಾ ಇದ್ದೀರಾ. ಟಿಕೆಟ್ ಬುಕ್ ಆಗಿದೆ, ನಾಳೆ ಮಧ್ಯಾಹ್ನ ಹೊರಡ್ತಾರೆ, ಮಧ್ಯರಾತ್ರಿ ಇಲ್ಲಿ ಇರ್ತಾರೆ. ಸೊ ಅಲ್ಲಿಗೆ 31ನೇ ತಾರೀಕು ಆಗುತ್ತೆ. ಅವ್ರು ಹೇಳಿದಂತೆ 10 ಗಂಟೆಗೆ ವಿಚಾರಣೆಗೆ ಹಾಜರಾಗ್ತಾರೆ. ಹೆಚ್ಚಿನ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮುರಳಿ ನೀಡ್ತಾರೆ. ಮುರಳಿ, 31ನೇ ತಾರೀಕು ಬರ್ತೀನಿ ಅಂತ ಹೇಳಿದ್ರು ಪ್ರಜ್ವಲ್, ಬಟ್ ಯಾವ ದೇಶದಲ್ಲಿ ಇದ್ದೀನಿ ಅಂತ ಹೇಳಿರ್ಲಿಲ್ಲ. ಈಗ ಈ ಒಂದು ಟಿಕೆಟ್ ಮುಖಾಂತರ ಎಲ್ಲದಕ್ಕೂ ಉತ್ತರ ಸಿಕ್ಕಿದೆ. ಖಂಡಿತವಾಗಿಯೂ ವಿದ್ಯಾ, ಯಾಕೆಂದರೆ ಪ್ರಮುಖವಾಗಿ ಅವರು 31ನೇ ತಾರೀಕು ವಿಚಾರಣೆಗೆ ಹಾಜರಾಗ್ತೀನಿ, ಅದು ಬೆಳಗ್ಗೆ 10 ಗಂಟೆಗೆ ನಾನು ವಿಚಾರಣೆಗೆ ಹಾಜರಾಗ್ತಾ ಇದ್ದೀನಿ. ಜೊತೆಗೆ SIT ಕೇಳುವಂಥ ಎಲ್ಲ ಪ್ರಶ್ನೆಗಳಿಗೂ ಮತ್ತು ಅವರ ತನಿಖೆಗೆ ಸಹಕಾರವನ್ನು ಕೊಡ್ತೀನಿ ಅಂತೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಆದರೆ ಅವರು ಮಾಡಿದಂಥ 2:57 ನ ವಿಡಿಯೋ ಏನಿತ್ತೋ, ಆ ವಿಡಿಯೋದಲ್ಲಿ ಅವರು ಯಾವ ದೇಶದಲ್ಲಿದ್ದೀನಿ ಮತ್ತು ಯಾವ ದೇಶದಿಂದ ನಾನು ಪ್ರಯಾಣವನ್ನು ಬೆಳೆಸ್ತಾ ಇದ್ದೀನಿ ಮತ್ತು ಯಾವತ್ತು ನಾನು ಭಾರತಕ್ಕೆ ಬರ್ತೀನಿ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿರಲಿಲ್ಲ. ಅಂದರೆ ಮೇ 31ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ವಿಚಾರಣೆಗೆ ಹಾಜರಾಗ್ತೀನಿ ಅನ್ನೋದನ್ನು ಹೊರತುಪಡಿಸಿ ಯಾವತ್ತು ನಾನು ಭಾರತಕ್ಕೆ ಬರ್ತೀನಿ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಹೇಳ ಕೊಟ್ಟಿರಲಿಲ್ಲ. ಆದರೆ ಆ ಸ್ಪಷ್ಟನೆಗಳು ಈಗ ಸಿಗ್ತಾ ಇರೋಂಥದ್ದು, ಯಾಕಂದರೆ ಅವರೇ ಟಿಕೆಟ್ ಬುಕ್ಕನ್ನು ಮಾಡಿದ್ದಾರೆ. ಮ್ಯೂನಿಕ್ನಿಂದ ಭಾರತಕ್ಕೆ ಬರುವಂಥ ಪ್ರಯತ್ನವನ್ನು ಈಗಾಗಲೇ ಮೊದಲ ಹಂತದ ಪ್ರಯತ್ನ ಏನಿತ್ತು ಟಿಕೆಟ್ ಬುಕ್ಕಿಂಗ್ ಅದನ್ನು ಮಾಡಿರುವಂಥದ್ದು, ಜೊತೆಗೆ ಆನ್ಲೈನ್ ಚೆಕ್ಕಿನನ್ನು ಕೂಡ ಈಗಾಗಲೇ ಮುಗಿಸ್ಕೊಂಡಿದ್ದಾರೆ. ಅಂದರೆ ಆ ಮಾಹಿತಿಗಳ ಪ್ರಕಾರ, ಆ ವೆಬ್ಸೈಟ್ನ ಮಾಹಿತಿಗಳ ಪ್ರಕಾರ ಮ್ಯೂನಿಕ್ನಿಂದ 31ನೇ ತಾರೀಕು ಅಂದರೆ ಭಾರತೀಯ ಕಾಲಮಾನ
ಮಧ್ಯಾಹ್ನ 3:30 ಅಂದರೆ ನಾಳೆ ಮಧ್ಯಾಹ್ನ 3:30ಕ್ಕೆ ಅಲ್ಲಿಂದ ಫ್ಲೈ ಆಗ್ತಾ ಇದೆ. ನಾಳೆ ರಾತ್ರಿ ಭಾರತೀಯ ಕಾಲಮಾನ 12:30ಕ್ಕೆ ಬೆಂಗಳೂರು ಏರ್ಪೋರ್ಟ್ಗೆ ಬರುವಂಥ ಎಲ್ಲ ನಿರೀಕ್ಷೆಗಳು ಕೂಡ ಇರುವಂಥದ್ದು. ಬಹುತೇಕ ನಾಳೆ ಅವರು ಬೋರ್ಡಿಂಗ್ ಆಗ್ತಾರಾ ಅನ್ನೋದ್ರ ಬಗ್ಗೆಯೂ ಕೂಡ ಸಾಕಷ್ಟು ಕುತೂಹಲ ಇದೆ. ಯಾಕಂದರೆ ಮೇ 15ನೇ ತಾರೀಕು ಕೂಡ ಇದೇ ರೀತಿಯಲ್ಲಿ ಟಿಕೆಟ್ ಬುಕ್ ಆಗಿತ್ತು. ಟಿಕೆಟ್ ಬುಕ್ ಆಗಿ ಅವರು ಅಲ್ಲಿಂದ ಪ್ರಯಾಣವನ್ನು ಬೆಳೆಸಿರಲಿಲ್ಲ, ಅಲ್ಲಿಂದ ಅವರು ಹಿಂದುಳಿಯುವಂಥ ಪ್ರಯತ್ನಗಳನ್ನು ಮಾಡಿದರು. ಅದೇ ರೀತಿಯಲ್ಲಿ ಈ ಬಾರಿಯೂ ಕೂಡ ಮಾಡ್ತಾರಾ ಅಥವಾ ವಿಚಾರಣೆಗೆ ಬರ್ತೀನಿ ಅಂತ ಹೇಳಿದ ಮೇಲೆ ವಿಚಾರಣೆಗೆ ಹಾಜರಾಗ್ತಾರಾ, ಭಾರತಕ್ಕೆ ಬರ್ತಾರಾ ಅನ್ನೋದ್ರ ಬಗ್ಗೆಯೂ ಕೂಡ ಸಾಕಷ್ಟು ಕುತೂಹಲ ಇರುವಂಥದ್ದು. ಯಾಕೆಂದರೆ ಮೇ 15ನೇ ತಾರೀಕಿದ್ದಂಥ ಪರಿಸ್ಥಿತಿಯೇ ಬೇರೆ, ಇವತ್ತಿನ ಪರಿಸ್ಥಿತಿಯೇ ಬೇರೆ. ಯಾಕೆಂದರೆ ಅವರ ವಿರುದ್ಧ ಅರೆಸ್ಟ್ ವಾರೆಂಟ್ ಆಗಿದೆ ಮತ್ತು ಪಾಸ್ಪೋರ್ಟ್ ರದ್ದತಿಗೆ ಒಂದು ಪ್ರಕ್ರಿಯೆಗಳು ಕೂಡ ಪ್ರಾರಂಭ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಅವತ್ತು ಮಾಡಿದಂಥ ಕೆಲಸ ಅಂದರೆ ಮೂರ್ಖ ಕೆಲಸವನ್ನು ಇವತ್ತು ಮಾಡೋಲ್ಲ ಅನ್ನೋದ್ರ ಬಗ್ಗೆಯೂ ಕೂಡ ಸ್ಪಷ್ಟ ಮಾಹಿತಿಗಳು ಸಿಗ್ತಾಯಿದೆ. ಬಹುತೇಕ ನಾಳೆ ಅಂದರೆ ನಾಳೆ ಭಾರತೀಯ ಕಾಲಮಾನ ಮಧ್ಯಾಹ್ನ 3:30ಕ್ಕೆ ಅಲ್ಲಿಂದ ಫ್ಲೈ ಆಗುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. ವಿದ್ಯಾ ಮುರಳಿ, ನೀವು ಹೇಳ್ದಂತೆ ಹಿಂದೆಯೂ ಒಂದ್ಸಲ ಇದೇ ರೀತಿಯಾಗಿ ಟಿಕೆಟ್ ಬುಕ್ ಆಗಿತ್ತು ಬಟ್ ಬಂದಿರಲಿಲ್ಲ, ಬಟ್ ಈ ಸಲ ಪರಿಸ್ಥಿತಿ ಹಾಗಿಲ್ಲ, ಬಹುತೇಕ ಬರೋದು ಫಿಕ್ಸಾ ಅನ್ನುವಂತಹ ಪ್ರಶ್ನೆ ಜೊತೆಗೆ ಇನ್ನೊಂದು ಅವ್ರು ಹೇಳಿದರು 31ನೇ ತಾರೀಕು 10 ಗಂಟೆಗೆ ಬಂದು ವಿಚಾರಣೆಗೆ ಹಾಜರಾಗ್ತೀನಿ ಅಂತ. ಸೊ ಅಲ್ಲಿ ತನಕ ಅಧಿಕಾರಿಗಳು 10 ಗಂಟೆಗೆ ಬೆಳಗ್ಗೆ ನಿದ್ರೆ ಮಾಡಿ ಎದ್ದು ಬರಲಿ ಅಂತ ಕಾಯ್ತಾರ ಅಥವಾ ಏರ್ಪೋರ್ಟ್ನಲ್ಲೇ ಲಾಕ್ ಮಾಡ್ಬೋದಾ, ಏನನ್ಸುತ್ತೆ? ವಿದ್ಯಾ, ಅಲ್ಲಿಯ ತನಕ ಕೂಡ ಕಾಯುವಂಥ ಪರಿಸ್ಥಿತಿಯಲ್ಲಿ ಈಗ ಇಲ್ಲ. ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣ ಅಷ್ಟು ದೊಡ್ಡ ಮಟ್ಟದ ಸ್ವರೂಪವನ್ನು ಪಡ್ಕೊಂಡಿದೆ. ಜೊತೆಗೆ ಈಗಾಗಲೇ 1 ತಿಂಗಳ ಕಾಲ ಅಂದರೆ 28ನೇ ತಾರೀಕು ಅವರಿಗೆ ಅವರ ವಿರುದ್ಧ ಪ್ರಕರಣವನ್ನು ತನಿಖೆ ಮಾಡಲಿಕ್ಕೆ SIT ರಚನೆ ಆಗಿರುವಂಥದ್ದು, ಅದು April 28ನೇ ತಾರೀಕು. ಈಗಾಗಲೇ 29ನೇ ತಾರೀಕಿಗಿದೆ, 1 ತಿಂಗಳ ಮೇಲೆ 1 ದಿನ ಆಗಿರುವಂಥದ್ದು, 31 ದಿನ ಆಗಿದೆ. ಅಲ್ಲಿಂದ ಇಲ್ಲಿಯ ತನಕ ಬರೀ ಸಂತ್ರಸ್ತರ ಹೇಳಿಕೆಗಳನ್ನು ಪಡ್ಕೊಳ್ಳುವಂಥದ್ದು, ಒಂದಷ್ಟು ಮೆಡಿಕಲ್ ಟೆಸ್ಟು ಜೊತೆಗೆ ಮಾಜರ್ಗಳನ್ನು ಮಾಡುವಂಥದ್ದು ಅದನ್ನು ಹೊರತುಪಡಿಸಿದರೆ ಆರೋಪಿಯ ಭಾಗವಾಗಿ ಅಂದರೆ ಆರೋಪಿಯನ್ನು ವಿಚಾರಣೆಗೊಳಪಡಿಸುವಂಥದ್ದು, ಮೆಡಿಕಲ್ ಟೆಸ್ಟನ್ನು ಮಾಡುವಂಥದ್ದು, ಮಾಜರನ್ನು ಮಾಡುವಂಥದ್ದು, ಇದು ಯಾವುದೇ ರೀತಿಯ ಪ್ರಕ್ರಿಯೆಗಳು ಕೂಡ ಆಗಿಲ್ಲ. ಯಾಕೆಂದರೆ ಅತ್ಯಾಚಾರ ಪ್ರಕರಣದಲ್ಲಿ 60ರಿಂದ 90 ದಿನದ ಒಳಗಡೆಗೆ ದೋಷಾರೋಪ ಪಟ್ಟಿಯನ್ನು ಕೂಡ ಸಲ್ಲಿಕೆಯನ್ನು ಮಾಡಬೇಕಾಗಿರುವಂಥದ್ದು. ಆ ಸಲ್ಲಿಕೆಯನ್ನು ಮಾಡಲಿಕ್ಕೆ ತರಾತುರಿಯಾಗಿ SIT ಅಧಿಕಾರಿಗಳು ಕೂಡ ತನಿಖೆಯನ್ನು ಮಾಡಬೇಕು. ಆ ಹಿನ್ನೆಲೆಯಲ್ಲಿ ಅವರೇ ಬರಲಿ ವಿಚಾರಣೆಗೆ, ಅವರೇ ನಿರಾಳರಾಗಿ ಬೆಳಗ್ಗೆ 10 ಗಂಟೆಗೆ ಬರ್ತೀನಿ ಅಂತ ಹೇಳಿದರೆ 10 ಗಂಟೆಗೆ ವಿಚಾರಣೆಗೆ ಬರಲಿ ಅಂತೇಳಿ ಕಾದು ಕುಳಿತುಕೊಳ್ಳುವಂಥ ಪರಿಸ್ಥಿತಿ SIT ಅಧಿಕಾರಿಗಳು ಮಾಡಿಕೊಡೋದಿಲ್ಲ. ಬಹುತೇಕ 12:30ಕ್ಕೆ ಯಾವಾಗ ಲ್ಯಾಂಡ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅವರು ಬೋರ್ಡಿಂಗ್ ಆದ ತಕ್ಷಣವೇ ಇಲ್ಲಿ ಮಾಹಿತಿಗಳು ಸಿಗ್ತವೆ. ಓಕೆ ಮುರಳಿ, ಸ್ಟೇ ವಿತ್ ಮಿ, ನಾನು ನಿಮ್ಮನ್ನು ಮತ್ತೆ ಸಂಪರ್ಕಕ್ಕೆ ತಗೊಳ್ತೀನಿ. ಪಬ್ಲಿಕ್ ಟಿವಿ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ರಿ. May 31ಕ್ಕೆ ಹಾಜರಾಗೋದಾಗಿ ಹೇಳಿದ್ರು, ಅಜ್ಞಾತ ಸ್ಥಳದಿಂದ ವಿಡಿಯೋ ಮಾಡಿದ್ರು. ಅದರಂತೆ ಈಗ ಟಿಕೆಟ್ ಕೂಡ ಬುಕ್ ಆಗಿದೆ ಜರ್ಮನಿಯ ಮುನಿಚ್ನಿಂದ ಇದೀಗ ಬೆಂಗಳೂರಿಗೆ. ಅಲ್ಲಿಂದ 3:35ಕ್ಕೆ ಹೊರಟ್ರೆ ಇಲ್ಲಿ 12:30, 1 ಗಂಟೆ ಅಷ್ಟೊತ್ತಿಗೆ ಅಂತ ಟೈಮ್ ಇಟ್ಕೊಳ್ಳೋಣ. ಅದಕ್ಕಾಗೆ ಟಿಕೆಟ್ ಕೂಡ ಬುಕ್ ಆಗಿದೆ ಮ್ಯೂನಿಕ್ನಿಂದ. ಇದೀಗ ಲುಫ್ತಾನ್ಸ್ ಏರ್ಲೈನ್ಸ್ನಲ್ಲಿ ಟಿಕೆಟ್ ಕೂಡ ಬುಕ್ ಮಾಡೋದು ಕನ್ಫರ್ಮ್ ಆಗಿದೆ. ಬಟ್ ಆದರೂ ಕೆಲವೊಂದು ಕಡೆ ಅನುಮಾನಗಳು ಕಾಡ್ತಾ ಇರೋದು, ಕಳೆದ ಬಾರಿಯೂ ಕೂಡ ಇಂತಹದ್ದೇ ಒಂದು ಟಿಕೆಟ್ ಬುಕ್ ಮಾಡಿದ್ರು, ಟಿಕೆಟ್ ಬುಕ್ ಮಾಡಿದ್ರು ಬಟ್ ಬಂದಿರಲಿಲ್ಲ, ಹಾಜರಾಗಿರಲಿಲ್ಲ. ಬಟ್ ಪರಿಸ್ಥಿತಿ ತೀರಾ ಇಕ್ಕಟ್ಟಿನಲ್ಲಿದೆ, ಮುಂದುವರೆದು ಬಿಟ್ಟಿದೆ. ಹಾಗಾಗಿ ಬರುವಂಥದ್ದು ತೀರಾ ಅಂದರೆ ಬರಲೇಬೇಕಾದಂತಹ ಅನಿವಾರ್ಯತೆ. ಆನ್ ಟೈಮ್ ಗಮನಿಸ್ತಾ ಇದ್ರೆ ಅಲ್ಲಿಂದ ಹೊರಡುವಂಥದ್ದು 12:05ಕ್ಕೆ, ಬಟ್ ಇಲ್ಲಿನ ಕಾಲಮಾನ ಅದು 3:30 ಅಂತ ಲೆಕ್ಕಕ್ಕೆ ತಗೊಳ್ಳೋಣ ನಮ್ಮ ಭಾರತೀಯ ಕಾಲಮಾನಕ್ಕೆ. ಅಲ್ಲ 12:05 ಹೊರಟ್ರೆ ಇಲ್ಲಿ ಆನ್ ಟೈಮ್ ಎಷ್ಟೊತ್ತಿಗೆ ಇರ್ತಾರೆ ಅನ್ನುವಂತಹ ಡೀಟೇಲ್ಸ್ನು ಕೂಡ ನೋಡ್ತಾ ಇದ್ದೀವಿ. 12:30ಕ್ಕೆ ರಾತ್ರಿ ಅಂದರೆ ನಾಳೆ ಮಧ್ಯರಾತ್ರಿ ಅಲ್ಲಿಗೆ ಆಯ್ತಲ್ಲ, ನಾಳೆ 30, 29, 30, 31ಕ್ಕೂ ಇಲ್ಲಿರ್ತಾರೆ. 10 ಗಂಟೆಗೆ ವಿಚಾರಣೆಗೆ ಹಾಜರಾಗ್ತೀನಿ ಎಂದಿದ್ರು. ಅದೇ ರೀತಿಯಾಗಿ ಟಿಕೆಟ್ ಕೂಡ ಬುಕ್ ಮಾಡ್ಕೊಂಡಿದ್ದಾರೆ. ಒಟ್ಟು 9 ಗಂಟೆಗಳ ಪ್ರಯಾಣ ಇದು. ಪ್ರಯಾಣದ ನಂತರ ಏನಾಗುತ್ತೆ ಅನ್ನುವಂತಹ ಕುತೂಹಲ ಬರೀ ಒಬ್ರು ಇಬ್ಬರಿಗಲ್ಲ, ಹಾಸನ ಜನತೆಗೆ ಮಾತ್ರ ಅಲ್ಲ, ಇಡೀ ರಾಜ್ಯದ ಜನತೆಗೆ ಇದೆ. ಇಡೀ ರಾಜ್ಯದ ಜನತೆ ಮುಂದಕ್ಕೆ ಏನಾಗುತ್ತೆ ಅನ್ನುವಂತಹ ಕುತೂಹಲದ ಕಣ್ಣುಗಳಿಂದ ಕಾಯ್ತಾ ಇದ್ದಾರೆ, ಕಾಣ್ತಾ ಇದ್ದಾರೆ. ಇದರ ನಡುವೆ ಪ್ರಜ್ವಲ್ ರೇವಣ್ಣ ಅವರ ಬಿಸ್ನೆಸ್ ಕ್ಲಾಸ್ ಟಿಕೆಟ್ ಲುಫ್ತಾನ್ಸ ಏರ್ಲೈನ್ಸ್ನಲ್ಲಿ ಬುಕ್ ಆಗಿರುವಂಥದ್ದನ್ನ ಗಮನಿಸ್ತಾ ಇದ್ದೀವಿ. ಮ್ಯೂನಿಕ್ ಟು ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ಗೆ 9 ಗಂಟೆಗಳ ಸುದೀರ್ಘ ಪ್ರಯಾಣ. ಅಲ್ಲಿ ಭಾರತೀಯ ಕಾಲಮಾನ ಅಂತ ನಾವು ತಗೊಳ್ಳೋಣ, ಅಲ್ಲಿ ಎಷ್ಟೊತ್ತು ಟೈಮ್ ಅನ್ನೋದಕ್ಕಿಂತ ನಾಳೆ 3:30 ಹೊರಡ್ತಾರೆ ಅನ್ಕೊಳ್ಳಿ, 12:30 ಮಧ್ಯರಾತ್ರಿ ಇಲ್ಲಿರ್ತಾರೆ. ಸೊ ಇದು ಈ ಟಿಕೆಟ್ಗೆ ಸಂಬಂಧಪಟ್ಟಂತೆ ಸದ್ಯ ಸಿಗ್ತಾ ಇರೋ ಡೀಟೇಲ್ಸ್. We'll be right back.
ಚುನಾವಣೆಯ ಮುಗಿಸ್ಕೊಂಡು ಅವ್ರು ಹೊರಟಂತವ್ರು ಇವಾಗ ವಾಪಸ್ ಆಗ್ತಾ ಇದಾರೆ ಹತ್ತದೆ, ಬರೋಬ್ಬರಿ ಒಂದು ತಿಂಗಳನ್ನ ಕಳೆದು ವಾಪಸ್ ರಾಜ್ಯಕ್ಕೆ ಅಥವಾ ತವರಿಗೆ ಬರ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣ. ಬಟ್ ಅಷ್ಟರ ನಡುವೆ ಹಲವಾರು ಬೆಳವಣಿಗೆಗಳು ಆಗೋಗಿದೆ, ಆರೋಪಗಳ ಸುರಿಮಳಿಯೇ ಕೇಳಿ ಬರ್ತಾ ಇದೆ. ಇದರ ನಡುವೆ ಜರ್ಮನಿಯ ಮ್ಯೂನಿಕ್ನಿಂದ ಬೆಂಗಳೂರಿಗೆ ನಾವು ಮತ್ತೊಮ್ಮೆ ಈ ಫ್ಲೈಟ್ ಟಿಕೆಟ್ ಅನ್ನ ನೀವು ಗಮನಿಸ್ತಾ ಇರ್ಬೋದು. ಯಾಕೆ ಇದು ಇಷ್ಟೊಂದು ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದೆ ಫ್ಲೈಟ್ ಟಿಕೆಟು ಅಂತ ಅಂದಾಗ, ಇವ್ರು ಬರ್ತಿದ್ದಾರೆ ಅನ್ನೋದಕ್ಕೆ ಕನ್ಫರ್ಮೇಶನ್ ಇದು ಇವಾಗ ಸದ್ಯಕ್ಕೆ. ಹೆಚ್ಚಿನ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮುರಳಿನ ಇಡ್ತಾರೆ. ಮುರಳಿ, ನಾವು ಇದನ್ನೇ ಮಾತಾಡ್ತಾ ಇದ್ವಿ, ಹೌದು ಒಂದು ತಿಂಗಳಾದ್ಮೇಲೆ ಬರ್ತಾ ಇದ್ದಾರೆ, ಆಮೇಲೆ 10 ಗಂಟೆಗೆ ಹಾಜರಾಗ್ತೀನಿ ಅಂತ ವಿಡಿಯೋ ಮುಖಾಂತರ ಸ್ವತಃ ಪ್ರಜ್ವಲ್ ರೇವಣ್ಣ ಅವರೇ ಹೇಳಿದ್ರು ಕೂಡ ಬಹುಶಃ SIT ಕಾಯೋದು ತೀರಾ ಡೌಟ್ ಅಲ್ವಾ ಈ ಸಂದರ್ಭದಲ್ಲಿ, ಏರ್ಪೋರ್ಟ್ ನಿಂದನೇ ವಶಕ್ಕೆ ಪಡ್ಕೊಂಡು ಕರ್ಕೊಂಡು ಹೋಗ್ತಾರ ಅಂತ. ಖಂಡಿತ ವಿದ್ಯಾ, ಯಾಕೆಂದರೆ ಪ್ರಮುಖವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣ ಅವರು ಈ ಹಿಂದೆ ಮಾಡಿದಂಥ ಕೆಲವೊಂದು ಟ್ಯಾಕ್ಟಿಕ್ಗಳೇನಿತ್ತು ಅಂದರೆ ಅವರ ವಿಚಾರಣೆಗೆ ಬರದೇ ಇರೋವಂಥದ್ದು ಮತ್ತು ನೋಟಿಸನ್ನು ರಿಸೀವನ್ನು ಮಾಡದೇ ಇರೋವಂಥದ್ದು. ಯಾಕೆಂದರೆ ಅವರು ವಿದೇಶದಲ್ಲಿದ್ದರು, ವಿದೇಶದಿಂದ ಬರೋ ತನಕ ಅವರು ವಿಚಾರಣೆಗೆ ಹಾಜರಾಗ್ತಿರಲಿಲ್ಲ. ಆದರೆ SIT ಅವರು ಪದೇ ಪದೇ ನೋಟಿಸನ್ನು, 3 ನೋಟಿಸನ್ನು ಕೊಟ್ಟರು ಕೂಡ ಯಾವುದೇ ರೀತಿಯ ರೆಸ್ಪಾಂಡನ್ನು ಕೂಡ ಮಾಡಿರಲಿಲ್ಲ. ಅಂದರೆ 1 ವಾರಗಳ ಕಾಲಾವಕಾಶವನ್ನು ಕೇಳ್ತಾರೆ, ಕಾಲಾವಕಾಶವನ್ನು ಕೇಳಿದ ಬಳಿಕ ಅದರಿಂದ ಯಾವುದೇ ರೀತಿಯ ಡೆವಲಪ್ಮೆಂಟ್ಗಳು ಕೂಡ ಆಗಲ್ಲ. ಅದಾದ ಬಳಿಕ ಲುಕೌಟ್ ನೋಟಿಸನ್ನು ಕೊಡ್ತಾರೆ. ಲುಕೌಟ್ ನೋಟಿಸನ್ನು ಕೊಟ್ಟ ಬಳಿಕ ಅವ್ರಿಗೆ ಒಂದು ಖಾತ್ರಿ ಆಗುತ್ತೆ, ನಾನು ಭಾರತಕ್ಕೆ ಬಂದರೆ ಪಕ್ಕ ನನ್ನನ್ನು ಅರೆಸ್ಟ್ ಮಾಡೇ ಮಾಡ್ತಾರೆ. ಅಂದರೆ ಏರ್ಪೋರ್ಟ್ನಿಂದನೇ ಅರೆಸ್ಟ್ ಮಾಡ್ತಾರೆ, ಏರ್ಪೋರ್ಟ್ನಿಂದ ಅರೆಸ್ಟ್ ಮಾಡಿಕೊಂಡು ನನ್ನನ್ನು ಕರ್ಕೊಂಡು ಹೋಗುವಂಥ ಸಾಧ್ಯತೆಗಳಿದ್ದಾವೆ. ಎಷ್ಟು ದಿನ ದೂಡಲಿಕ್ಕೆ ಸಾಧ್ಯನೋ ಅಷ್ಟು ದಿನ ಈ ಪ್ರಕರಣನ ದೂಡುವಂಥ ಪ್ರಯತ್ನಗಳನ್ನು ಪ್ರಜ್ವಲ್ ರೇವಣ್ಣ ಮಾಡಿರುವಂಥ ಸಾಧ್ಯತೆಗಳೇ ಹೆಚ್ಚಾಗಿ ಕಾಣ್ತಾ ಇದೆ. ಯಾಕೆಂದರೆ ಯಾವಾಗ ಕುತ್ತಿಗೆಗೆ ಬಂತು ಪ್ರಕರಣ, ಆ ಕುತ್ತಿಗೆಗೆ ಬಂದ ಸಂದರ್ಭದಲ್ಲಿ ಅವರು ವಾಪಸ್ ಭಾರತಕ್ಕೆ ಬರುವಂಥ ಮನಸ್ಸನ್ನು ಮಾಡಿರುವಂಥದ್ದು ಅಲ್ಲಿಯೇ ತನಕ. ಅಂದರೆ ಕಳೆದ 28ನೇ ತಾರೀಕು ಅವರು ಫ್ಲೈಯನ್ನು 27ನೇ ತಾರೀಕು ಫ್ಲೈಯನ್ನು ಮಾಡಿದಂಥವ್ರು ಇವತ್ತಿನ ಅಂದರೆ 2 ದಿನಗಳ ಹಿಂದೆ ಒಂದು ವಿಡಿಯೋವನ್ನು ಬಿಡುಗಡೆ ಮಾಡಿದರು. ಆದರೆ May 1ನೇ ತಾರೀಕು 7 ದಿನ ಕಾಲಾವಕಾಶವನ್ನು ಕೇಳಿದ್ದನ್ನು ಹೊರತುಪಡಿಸಿ ಇನ್ಯಾವುದೇ ರೀತಿಯ ಹೇಳಿಕೆಗಳನ್ನು ಕೊಡುವಂಥ ಪ್ರಯತ್ನಗಳನ್ನಾಗಲಿ ಅಥವಾ ಸ್ಪಷ್ಟನೆ ಕೊಡುವಂಥ ಪ್ರಯತ್ನಗಳನ್ನಾಗಲಿ ಯಾವುದನ್ನು ಕೂಡ ಮಾಡಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ಈಗ ಮತ್ತೆ ಅವರನ್ನು ಏರ್ಪೋರ್ಟಿಂದ ಬಿಟ್ಟರೆ, ಅಂದರೆ ಒಬ್ಬ ಆರೋಪಿ ವಿರುದ್ಧ ಈಗಾಗಲೇ ಲುಕೌಟ್ ನೋಟಿಸ್ ಆಗಿದೆ, ಜೊತೆಗೆ ಅರೆಸ್ಟ್ ವಾರೆಂಟ್ ಆಗಿದೆ. ಅರೆಸ್ಟ್ ವಾರೆಂಟ್ ಆದರೂ ಕೂಡ ಅವರನ್ನು ಅರೆಸ್ಟ್ ಮಾಡಿದಾನೆ, ಏನಾದರೂ ಅವರನ್ನು ಬಿಟ್ಟು ಕಳಿಸಿದ್ರೆ ಆ ಸಂದರ್ಭದಲ್ಲಿ SIT ಅಧಿಕಾರಿಗಳ ತನಿಖೆ ಮೇಲೆ ಸಾಕಷ್ಟು ಪ್ರಶ್ನೆಗಳು ಹೇಳುವಂಥ ಸಾಧ್ಯತೆಗಳಿರ್ತವೆ. ಯಾಕೆಂದರೆ ಬೇರೊಬ್ಬ ಯಾವುದಾದ್ರು ಸಾಮಾನ್ಯ ವ್ಯಕ್ತಿಯ ವಿರುದ್ಧ ಅರೆಸ್ಟ್ ವಾರೆಂಟ್ ಆಗಿ ಅಥವಾ ಲುಕೌಟ್ ನೋಟಿಸ್ ಆಗಿದ್ದರೆ ಅವರನ್ನು ತಕ್ಷಣವೇ ಬಂಧಿಸ್ತಿದ್ರು. ಅದೇ ರೀತಿಯ ಟ್ರೀಟ್ಮೆಂಟನ್ನು ಈ ಸಂಸದ ಪ್ರಜ್ವಲ್ ರೇವಣ್ಣ ಏನಿದ್ದಾರೆ, ಪ್ರಜ್ವಲ್ ರೇವಣ್ಣ ವಿರುದ್ಧವೂ ಕೂಡ ಮಾಡೋ ಪ್ರಯತ್ನಗಳನ್ನು SIT ಅಧಿಕಾರಿಗಳು ಮಾಡ್ತಾರೆ. ಬಹುತೇಕ ಈಗಾಗಲೇ SIT ಅಧಿಕಾರಿಗಳು ಎಲ್ಲ ರೀತಿಯ ತಯಾರಿಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ನಿನ್ನೆ ಮತ್ತೆ ಅವರ ವಿರುದ್ಧ ದಾಖಲಾಗಿದ್ದಂಥ ಅತ್ಯಾಚಾರ ಪ್ರಕರಣದ ತನಿಖೆ ಸಾಕಷ್ಟು ದೊಡ್ಡ ಮಟ್ಟದ ಚುರುಕನ್ನು ಪಡ್ಕೊಂಡಿರುವಂಥದ್ದು. ಯಾಕೆಂದರೆ ನಿನ್ನೆ ಅವರ MP ಕ್ವಾರ್ಟರ್ಸ್ನಲ್ಲಿ ಹಾಸಿಗೆ, ದಿಂಬು ಮತ್ತು ಬೇರೆ ಬೇರೆ ವಿವಿಧ ಸಾಕ್ಷಿಗಳ ಪೂರಕ ಸಾಕ್ಷಿಗಳೇನಿತ್ತು ಅದನ್ನೆಲ್ಲ ಕೂಡ ವಶಕ್ಕೆ ಪಡ್ಕೊಳ್ತಾ ಇರುವಂಥದ್ದು. ಒಂದು ರೀತಿಯಲ್ಲಿ ಅವರ ತನಿಖೆ ಒಂದು ರೀತಿಯಲ್ಲಿ ಪ್ರಬಲವಾದ ತನಿಖೆಯನ್ನು ಮಾಡಬೇಕು, ಜೊತೆಗೆ ಅವರನ್ನು ಹೆಚ್ಚು ದಿನಗಳ ಕಾಲ ತಮ್ಮ ಕಸ್ಟಡಿಗೆ ಪಡ್ಕೊಳ್ಬೇಕು, ಜೊತೆಗೆ ನ್ಯಾಯಾಂಗ ಬಂಧನದಲ್ಲಿ ಇರಿಸಬೇಕು, ಜೊತೆಗೆ ಬೇಗ ಆ ಒಂದು ಚಾರ್ಜ್ಶೀಟನ್ನು, ದೋಷಾರೋಪ ಪಟ್ಟಿಯನ್ನು ಕೋರ್ಟ್ಗೆ ಸಲ್ಲಿಕೆ ಮಾಡಬೇಕು. ಇದೆಲ್ಲ ಪ್ರಯತ್ನಗಳನ್ನು SIT ಅಧಿಕಾರಿಗಳು ಕೂಡ ಮಾಡ್ತಾ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ಬಂದರೆ ಅದು ಯಾವತ್ತು ನಾಳೆ ಬಂದು ಇಳಿತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಯಾವಾಗ ಇಳಿತಾರೆ, ಭಾರತಕ್ಕೆ ಎಂಟ್ರಿ ಆದ ಕೂಡಲೇ ಅವರನ್ನು SIT ಅಧಿಕಾರಿಗಳು ಬಂಧನಕ್ಕೆ ಒಳಪಡಿಸ್ತಾರೆ, ಬಂಧನಕ್ಕೆ ಒಳಪಡಿಸಿ ತಮ್ಮ ವಶಕ್ಕೆ ಪಡ್ಕೊಡುವಂಥದ್ದು. ವಿದ್ಯಾ, ಓಕೆ, ಥ್ಯಾಂಕ್ ಯು ತಮ್ಮ ಡೀಟೇಲ್ಸ್ಗೆ. ಇಲ್ಲಿ ತನಕ ಅವರು ಫಾರಿನ್ ಟ್ರಿಪ್ ಹೋಗಿದ್ದು ಆಯಿತು, ಬಂದಿದ್ದು ಆಯಿತು, ಅಷ್ಟೊಂದು ಪ್ರಮುಖ ಅನಿಸ್ಕೊಳ್ತಾ ಇರಲಿಲ್ಲ. ಬಟ್ ಈ ವಿಚಾರದಲ್ಲಿ ಬಹಳ ಪ್ರಾಮುಖ್ಯತೆ ಪಡೆದುಕೊಳ್ತಾ ಇದೆ, ಅವರು ವಾಪಸ್ ಬರ್ತಾ ಇರೋ ವಿಚಾರ. SIT ಟೀಮ್ ಈಗಾಗಲೇ ಅಲರ್ಟ್ ಆಗಿದೆ, ಕೆಂಪೇಗೌಡ ಏರ್ಪೋರ್ಟ್ನಲ್ಲೇ ಕಾಯ್ತಾ ಇದ್ದಾರೆ. ಅವರ ಜೊತೆಗೆ ವೆಲ್ಕಮ್ ಮಾಡ್ಕೊಳ್ಳೋಕ್ಕೆ ಇವರ ಕುಟುಂಬಸ್ಥರು ಯಾರಾದರೂ ಬರ್ತಾರಾ, ಇದು ಕೂಡ ಪ್ರಶ್ನೆ. ಯಾರಾದರೂ ಬರ್ಬೋದಾ ಗೊತ್ತಿಲ್ಲ, ನೋಡೋಣ.